ಅಕ್ಕ ಎಲ್ಲಿದೆ ನೀನು? ಅದೆಲ್ಲ ಸುಳ್ಳಲ್ಲ, ಅದೆಲ್ಲ ಸುಳ್ಳಲ್ಲ. ಅಕ್ಕ ನೀನಿಲ್ದೆ ನನ್ ಬದುಕೋ ಆಸೆನೆ ಬತ್ತೋಗ್ಬಿಟ್ಟಿದೆ ಕಡೆ. ಎಲ್ಲಿದ್ಯಾ ನೀನು? ಒಂದ್ಸಲ ನನ್ ಕಣ್ಮುಂದೆ ಬಾ. ನಿನ್ನ ಅಕ್ಕ ಅಂತ ಕರೆಯೋ ಭಾಗ್ಯನೂ ನನಗಿಲ್ವಾ? ದುರ್ಗಾ, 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 ನನ್ನ ಅಕ್ಕ ಸಿಕ್ಬಿಟ್ಲು. ನನ್ನ ಅಕ್ಕ ವಾಪಸ್ ಬಂದ್ಲು. ನನ್ನ ಅಕ್ಕ ವಾಪಸ್ ಬಂದ್ಲು. ಮತ್ತೆ ಬಂದ್ಲು ನಮ್ಮಕ್ಕ. ಅಕ್ಕ ನಿನ್ನನ್ ಬಿಟ್ಟೆಲ್ಲೂ ಹೋಗಲ್ಲ ಅಲ್ವಾ? ಇಲ್ಲ ದುರ್ಗಾ, ನೀನ್ ಸಮಾಧಾನ ಮಾಡ್ಕೊ. ನನ್ನ ಕ್ಷಮಿಸ್ಬಿಡಕ್ಕ, ನನ್ನ ಕ್ಷಮಿಸ್ಬಿಡು. ನೀ ನನ್ನ ಕಣ್ಣು ಎದುರುಗಡೆ ಇದ್ರು ನೀನೇ ನಮ್ಮ ಅಕ್ಕ ಅಂತ ಗೊತ್ತಾಗಕ್ಕೆ ಇಷ್ಟು ದಿನ ಬೇಕಾಯ್ತು. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಅಯ್ಯೋ, ನಿನ್ಗಾದ್ರೂ ಹೇಗ್ ಗೊತ್ತಾಗ್ಬೇಕು? ಹೋಗ್ಲಿ ಬಿಡು. ನನಗೇನೋ ಗೊತ್ತಾಗ್ಲಿಲ್ಲ ಸರಿ, ಆದ್ರೆ ನಿನಗೆ ಸತ್ಯ ಗೊತ್ತಿತ್ತಲ್ವಾ ಅಕ್ಕ? ಆದ್ರೆ ನೀನ್ ಯಾಕೆ ನಂಗೆ ಹೇಳಿರ್ಲಿಲ್ಲ? ಅದು ದುರ್ಗಾ, ಅದು ಹೇಳ್ಬಾರ್ದು ಅಂತ ಇತ್ತ, ಅಥವಾ ನಾನು ನಿನಗೆ ಇಷ್ಟ ಇರ್ಲಿಲ್ವಾ? ಏ ದುರ್ಗಾ, ಪ್ಲೀಸ್ ಹಾಗೆಲ್ಲ ಹೇಳ್ಬೇಡ. ದಯವಿಟ್ಟು ನನ್ನ ತಪ್ಪು ತಿಳ್ಕೊಬೇಡ. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ಮತ್ ಯಾಕಕ್ಕ ಹೇಳಲಿಲ್ಲ? ನಾನು ಎಷ್ಟು ವರ್ಷದಿಂದ ನಿನ್ನನ್ನು ಹುಡುಕ್ತಿದ್ದೆ ಅಂತ ನಿನಗೆ ಗೊತ್ತಿತ್ತಲ್ವಾ? ನೀನು ಹೇಗೆ ನಿನ್ನ ಕುಟುಂಬನ ಹುಡುಕ್ತಿದ್ಯೋ, ನಾನು ಹಾಗೆ ನನ್ನ ಕುಟುಂಬನ ಹುಡ್ಕೋದಕ್ಕೆ ಪ್ರಯತ್ನ ಪಡ್ತಿದ್ದೆ. ಮತ್ತೆ ನಾನು ನಿನಗೆ ಸಿಕ್ಕಿದಾಗ ನೀನೇ ನಮ್ಮ ಅಕ್ಕ ಅಂತ ಯಾಕೆ ಹೇಳಲಿಲ್ಲ? ಅಕ್ಕ, ನಿನಗೆ ಗೊತ್ತು ತಾನೆ, ನಿನ್ನ ಮುಂದೆನೆ ಎಷ್ಟೋ ಸಲ ನಾನು ನಮ್ಮ ಅಕ್ಕನ ಹುಡುಕ್ಬೇಕು, ನಮ್ಮ ಅಕ್ಕ ನನಗೆ ಬೇಕು ಅಂತ ನಾನು ಅಳ್ತಾ ಇದ್ದೆ. ಅವಾಗ ನೀನು ನನಗೆ ಒಂದು ಸುಳಿವು ಕೊಡಲಿಲ್ಲ. ಯಾಕಕ್ಕ? ಹೇಗೆ ಕೊಡ್ಲಿ ದುರ್ಗಾ, ಹೇಗೆ ಕೊಡ್ಲಿ? ನನಗೆ ಸತ್ಯ ಗೊತ್ತಾಗೋ ಅಷ್ಟರಲ್ಲಿ ನಾನೇ ಈ ಪ್ರಪಂಚ ಬಿಟ್ಟು ಹೋಗಿದ್ದೆ. ನೀನು ಅಷ್ಟು ವರ್ಷದಿಂದ ಅಕ್ಕನ ಹುಡುಕ್ತಾ ಇದ್ದೆ. ಒಂದು ವೇಳೆ ನಾನು ನಿನ್ನ ಹತ್ರ ಬಂದು ನಾನೇ ನಿನ್ನ ಅಕ್ಕ, ಆದರೆ ನಾನು ಸತ್ತೋಗಿದ್ದೀನಿ ಅಂತ ಹೇಳಿದಿದ್ರೆ ನಿನ್ನ ಹೃದಯ ಒಡೆದೋಗ್ತಿತ್ತು. ನಿನ್ನ ಅಂತ ನೋವನ್ನು ನೋಡೋದಕ್ಕೆ ನನ್ನ ಕೈನಲ್ಲಿ ಆಗ್ತಿರ್ಲಿಲ್ಲ ದುರ್ಗಾ. ಆ ಭಯದಿಂದನೇ ನಾನು ನಿನ್ನಿಂದ ಸತ್ಯನ ಮುಚ್ಚಿಟ್ಟೆ. ಆದರೆ ನಿನ್ಮೇಲೆ ಪ್ರೀತಿ ಇಲ್ಲ ಅಂತಲ್ಲ ದುರ್ಗಾ.